ಲೋಕಸಭಾ ಚುನಾವಣಾ ಅಖಾಡಕ್ಕೆ ನಟ ಪ್ರಕಾಶ್ ರೈ ಎಂಟ್ರಿ ಕೊಡ್ತಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಬೆಂಗಳೂರಿನ ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಮೇಲೆ ಪ್ರಕಾಶ್ ರೈ ಕಣ್ಣಿಟ್ಟಿದ್ದಾರೆ. ಸೊ ಈ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಸಿಗಬೇಕಾಗಿದೆ. ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವುದಾಗಿ ಪ್ರಕಾಶ್ ರೈ ಟ್ವೀಟ್ ಮಾಡಿದ್ದಾರೆ. ಶೀಘ್ರದಲ್ಲೇ ಕ್ಷೇತ್ರದ ಬಗ್ಗೆ ತಿಳಿಯೋದಾಗಿ ಬಹುಭಾಷಾ ನಟ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಬ್ ಕಿ ಬಾರ್ ಜನತಾ ಕಿ ಸರ್ಕಾರ್ ಅಂತ ಟ್ವೀಟ್ ಮಾಡಿದ್ದಾರೆ ಪ್ರಕಾಶ್ ರೈ. ಎಸ್, ಸಾಕಷ್ಟು ಕುತೂಹಲ, ಸಾಕಷ್ಟು ಚರ್ಚೆಗೆ ಈಡ್ ಮಾಡ್ತಾ ಇದೆ ಪ್ರಕಾಶ್ ರೈ ಅವರ ಈ ಒಂದು ರಾಜಕೀಯದ ನಿರ್ಧಾರಗಳು. ಯಾಕಂದರೆ ಈ ಹಿಂದೆ ಯಾವುದೇ ಸಂದರ್ಭ ಬಂದಾಗಲೂ ನನಗೆ ರಾಜಕಾರಣದ ಅವಶ್ಯಕತೆ ಇಲ್ಲ, ನಾನೊಬ್ಬ ಪ್ರಜೆಯಾಗಿಯೇ ನಾನು ಪ್ರಶ್ನೆಯನ್ನು ಕೇಳ್ತೀನಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಂಥ ಪ್ರಕಾಶ್ ರೈ ಇದೀಗ ಹೊಸ ವರ್ಷಕ್ಕೆ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಲೋಕಸಭಾ ಅಖಾಡಕ್ಕೆ ನಟ ಪ್ರಕಾಶ್ ರೈ, ಬಹುಭಾಷಾ ನಟ ಪ್ರಕಾಶ್ ರೈ ಎಂಟ್ರಿಯನ್ನು ಕೊಡಲಿದ್ದಾರೆ ಅನ್ನುವಂಥದ್ದು. ಯಾಕೆಂದರೆ ನೀವು ಗಮನಿಸ್ತಾ ಇದ್ದೀರಿ ಅವರು ಮಾಡಿರುವಂತಹ ಟ್ವೀಟನ್ನು. ಸೊ ಹ್ಯಾಪಿ ನ್ಯೂ ಇಯರ್ ಟು ಎವ್ರಿ ಒನ್. ಹಾಗೆಯೇ ಸೊ ಈ ಹೊಸ ವರ್ಷ ಎಲ್ರಿಗೂ ಒಂದು ಜವಾಬ್ದಾರಿಯನ್ನು ತಂದುಕೊಡಲಿ. ಹಾಗೆಯೇ ಮುಂಬರುವ ದಿನಗಳಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಾನು ಇರ್ತೀನಿ. ಸೊ ಡೀಟೇಲ್ಸ್ ಕಾನ್ಸ್ಟಿಟ್ಯೂಯನ್ಸಿ ಬಗ್ಗೆ ನಾನು ಡೀಟೇಲ್ಸನ್ನು ತಿಳ್ಕೊಳ್ತೀನಿ ಸದ್ಯದಲ್ಲೇ. ಸೊ ಅಬ್ ಕಿ ಬಾರ್ ಜನತಾ ಕಿ ಸರ್ಕಾರ್ ಅನ್ನುವಂಥ ಟ್ವೀಟನ್ನು ಮಾಡಿದ್ದಾರೆ. ಸೊ ಇದು ಯಾವ ರೀತಿಯಾಗಿ ಅವರು ಲೋಕಸಭಾ ಕ್ಷೇತ್ರಕ್ಕೆ ಎಂಟ್ರಿಯನ್ನು ಕೊಡ್ತಾರೆ ಅಥವಾ ಎಲೆಕ್ಷನ್ ಹತ್ತಿರ ಹತ್ತಿರದಲ್ಲಿ ಪಕ್ಷಗಳು ಅವ್ರನ್ನ ಸೆಳೆಯುವ ಪ್ರಯತ್ನವನ್ನು ಮಾಡ್ತಾವ, ಸಾಕಷ್ಟು ಟೀಕೆಗೆ ಸಾಕಷ್ಟು ಹೊಗಳಿಕೆಗೆ ಎರಡಕ್ಕೂ ಕೂಡ ಎರಡನ್ನೂ ಕೂಡ ಎದುರಿಸಿದಂತಹ ನಟ ಪ್ರಕಾಶ್ ರೈ ಯಾವುದನ್ನು ಆಯ್ಕೆ ಮಾಡಿಕೊಳ್ತಾರೆ, ಪಕ್ಷವನ್ನು ಆಯ್ಕೆ ಮಾಡಿಕೊಳ್ತಾರೆ ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿಯೇ ತಾವು ಎಲೆಕ್ಷನ್ ಕಣದಲ್ಲಿ ನಿಂತುಕೊಳ್ತಾರಾ ಉಳಿತಾರಾ ಅನ್ನುವಂಥ ಪ್ರಶ್ನೆ ಈಗ ಸಾಕಷ್ಟು ಕಾಡ್ತಾ ಇದೆ. ಹಾಗೆಯೇ ಇದಕ್ಕಿದ್ದ ಹಾಗೆ ಅವರ ಒಂದು ನಿರ್ಧಾರಗಳು, ರಾಜಕಾರಣಕ್ಕೆ ನಾನು ಬರೋದಿಲ್ಲ ಅನ್ನುವಂಥ ಹೇಳ್ತಾ ಇದ್ದಂಥ ಮಾತು ಇದೀಗ ರಾಜಕಾರಣದ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ ಅಂತಂದರೆ, ಸೊ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಂಡೇ ಇದುವರೆಗೂ ಕೂಡ ಅವರು ಅಖಾಡಕ್ಕೆ ಧುಮುಕ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಹಲವು ಕಡೆ ಕಾಡುತ್ತೆ. ಯಾಕೆಂದರೆ ಜಸ್ಟ್ ಆಸ್ಕಿಂಗ್ ಅನ್ನುವಂಥ ಒಂದು ಅಭಿಯಾನವನ್ನು ಶುರು ಮಾಡಿದಂಥ ಪ್ರಕಾಶ್ ರೈ ಪ್ರಶ್ನೆಗಳನ್ನು ಕೇಳಬೇಕು ಸಾರ್ವಜನಿಕರು, ಜನತೆ, ಮತದಾರರು. ಸೊ ಹಾಗೆಯೇ ಈಗ ಇರುವಂಥ BJP ಸರ್ಕಾರದ ವಿರುದ್ಧ ತೀವ್ರವಾಗಿ ಹರಿಹಾಯ್ದಿದ್ದಂಥ ಪ್ರಕಾಶ್ ರಾಜ್ ಅಥವಾ ಪ್ರಕಾಶ್ ರೈ ಕನ್ನಡ ಹಾಗೆ ಬಹುಭಾಷಾ ನಟ, ಸೊ ಈ ಒಂದು ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ ತಮ್ಮ ಟ್ವೀಟ್ನ ಮುಖಾಂತರ. ಸೊ ಹಾಗಿದ್ದ ಮೇಲೆ ಬೆಂಗಳೂರು ಸೆಂಟ್ರಲ್, ಬೆಂಗಳೂರಿನಲ್ಲಿ ಇರುವಂಥದ್ದು ಮೂರು ಲೋಕಸಭಾ ಕ್ಷೇತ್ರ. ಸೊ ಹಾಗಾಗಿ ಬೆಂಗಳೂರು ಸೆಂಟ್ರಲ್ನಿಂದ ಈ ಒಂದು ಲೋಕಸಭಾ ಅಖಾಡಕ್ಕೆ ಇಳಿಯೋದಕ್ಕೆ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ನೋಡೋಣ ಮುಂದೆ ಯಾವ ರೀತಿ ಅವರ ಕಾರ್ಯತಂತ್ರಗಳು ಅಥವಾ ಅವರ ಜವಾಬ್ದಾರಿಯ ನಡೆಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನು. ಎಸ್, ಈ ಬಗ್ಗೆ ನಮ್ಮ ಪೊಲಿಟಿಕಲ್ ಎಡಿಟರ್ ಗುರುಲಿಂಗಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಗುರುಲಿಂಗಸ್ವಾಮಿ, ತುಂಬ ಶಾಕ್ ಅನಿಸುತ್ತೆ ಯಾಕೆಂದರೆ ನಿರೀಕ್ಷೆ ಅವರ ಹಲವು ಬಾರಿ ನಾವೇ ಅಥವಾ ನೀವೇ ಪ್ರಶ್ನೆಗಳನ್ನು ಕೇಳದಂಥ ಸಂದರ್ಭದಲ್ಲಿ ರಾಜಕಾರಣಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ಯಾಕೆ ರಾಜಕಾರಣಿ ಆಗಬೇಕು, ನಾನೊಬ್ಬ ಪ್ರಜೆಯಾಗೇ ಇರ್ತೀನಿ ಅಂತ ಹೇಳ್ತಾ ಇದ್ರು. ಬಟ್ ಈಗ ವಿದ್ಯುಕ್ತವಾಗಿ ನಾನು ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾ ಇದ್ದೀನಿ, ಅದರಲ್ಲೂ ಬೆಂಗಳೂರಿನ ಈ ಒಂದು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಯೋದಾಗಿ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ ಪ್ರಕಾಶ್ ರೈ. ಯಾಕೆ ಇದ್ದಕ್ಕಿದ್ದ ಹಾಗೆ ಈ ನಿರ್ಧಾರ ಅಂತ ಗುರುಪ್ರಸಾದ್, ಪ್ರಕಾಶ್ ರೈ ಅಥವಾ ಪ್ರಕಾಶ್ ರಾಜ್ ಇತ್ತೀಚೆಗೆ ಪ್ರಚಾರದಲ್ಲಿ ಇರೋದಕ್ಕೆ ಹೆಚ್ಚು ಆಸಕ್ತಿ ವಹಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಅವರು ಹಲವಾರು ಸಂದರ್ಭಗಳಲ್ಲಿ ತಮ್ಮ ನೇರವಾದ ಹೇಳಿಕೆಗಳಿಂದ ಅವರು ತಮ್ಮಷ್ಟಕ್ಕೆ ಅಂದ್ರೆ ತಾವು ವಿವಾದದ ಸುತ್ತಮುತ್ತಲೇ ಹೇಳಿಕೆಗಳನ್ನ ಕೊಡೋ ಮೂಲಕ ಅವರು ಸುದ್ದಿಯಲ್ಲಿರುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಈಗ ಇವತ್ತು ಹೊಸ ವರ್ಷದ ಹಿನ್ನೆಲೆಯಲ್ಲಿ ಅವರು ಒಂದು ಟ್ವೀಟ್ ಮಾಡಿರೋದನ್ನ ನಾವು ಗಮನಿಸಬಹುದು. ರಾಜಕಾರಣಕ್ಕೆ ಎಂಟ್ರಿ ಆಗ್ತೇನೆ, ಲೋಕಸಭೆ ಚುನಾವಣೆಗೆ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೇನೆ ಅನ್ನುವಂತಹ ವಿಚಾರವನ್ನ ಸಾಮಾಜಿಕ ಜಾಲತಾಣದ ಮೂಲಕ ಹರಿಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ಲಿ ಅನ್ನುವಂತಹದ್ದು ಅವರ ಅಭಿಪ್ರಾಯವಾಗಿದೆ. ಅಂದ್ರೆ ನಾನು ಚುನಾವಣೆ ನಿಲ್ಲುವುದು ಸಂಬಂಧಪಟ್ಟಂತೆ ಅಭಿಪ್ರಾಯಗಳನ್ನ ಜನ ವ್ಯಕ್ತಪಡಿಸಲಿ, ಅದರ ಪೂರಕ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡೋಣ, ಈ ರೀತಿ ಅವರು ಒಂದು ವಿಚಾರಧಾರೆಯನ್ನ ಸಾಮಾಜಿಕ ಜಾಲತಾಣದ ಮೂಲಕ ಹರಿಬಿಟ್ಟಿದ್ದಾರೆ. ಮೊದಲಿನಿಂದಲೂ ಅವರು ರಾಜಕಾರಣಕ್ಕೆ ಬರೋದಿಲ್ಲ, ರಾಜಕಾರಣಕ್ಕೂ ನನಗೂ ಅಷ್ಟಕ್ಕಷ್ಟೇ ದೂರ ನಾನು ಅಂತ ಹೇಳ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಮತ್ತೆ ರಾಜಕಾರಣವನ್ನ ಅವರು ಅಪ್ಪುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಬೆಂಗಳೂರು ನಗರದ ಯಾವ್ದಾದ್ರು ಒಂದು ಲೋಕಸಭಾ ಕ್ಷೇತ್ರ, ಅದರಲ್ಲೂ ಸೆಂಟ್ರಲ್ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ ನಾನು ಸ್ಪರ್ಧೆಗೆ ಇಳಿಬೇಕು ಅನ್ನೋಂತಹದ್ದನ್ನ ಮಾಡಿದ್ದೀನಿ, ಅದ್ರ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ನಿರ್ಧಾರ ಕೈಗೊಳ್ತೀನಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ರಾಜಕಾರಣಕ್ಕೆ ಬರುವಂತಹ ಇಚ್ಛೆಯನ್ನು ಅವ್ರು ಬಹಳ ದಿನಗಳ ನಂತರ ವ್ಯಕ್ತಪಡಿಸಿದ್ದಾರೆ. ರಾಜಕೀಯ ಪಕ್ಷಗಳು ಸಹಿತ ಇದನ್ನ ಗಂಭೀರವಾಗಿ ಪರಿಗಣಿಸ್ತವೆ. ಪ್ರಕಾಶ್ ರೈ ಅಂತವರನ್ನ
ಕಣಕ್ಕಿಳಿಸಿದ್ರೆ ಹೇಗೆ ಅನ್ನೋದು ರಾಜಕೀಯ ಪಕ್ಷಗಳು ಚಿಂತನೆ ಮಾಡಕ್ ಶುರು ಮಾಡ್ತವೆ. ಆದ್ರೆ ಭಾರತೀಯ ಜನತಾ ಪಕ್ಷವನ್ನ ಹೊರತುಪಡಿಸಿ ಗುರುಪ್ರಸಾದ್ ಓಕೆ ಥ್ಯಾಂಕ್ ಯು ಗುರುಲಿಂಗ್ ಸ್ವಾಮಿ ಮಾಹಿತಿಗೆ.